ಸಣ್ಣ ಕತೆ ಅಂಕಣದ ಮನೆ ಬುರುಂ ಬುರುಂ ಬುರ್ರ ಅಂತ ಸಿದ್ಧ ತುಟಿಲಿ ಪಟಪಟಿ ಸೌಂಡ್ ಮಾಡ್ತಾ ಓಣಿ ತುಂಬ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಓಡಿದ್ದೇ ಓಡಿದ್ದು ಸಾಲಿಗೆ ಹೋಗಾಗೂ ಹಂಗೆ ಓಡ್ತಾನ ಸಾಲಿ ಬಿಟ್ಟು ಕೂಡಲೇನು ಹಂಗೆ ಓಡ್ತಾನ ಅಂಗಡಿಗೆ ಹೋಗಿ ಏನಾರ ತಾರಲಿ ಅಂದ್ರೆ ಸಾಕು ಮತ್ತು ಅದ ಭ್ರೂ ಅಂತ ಪಟಪಟಿ ಚಾಲು ಮಾಡೇ ಬಿಡ್ತಾನೆ ಇಂಥ ಸಿದ್ದಗ ಏನಲೋ ನನ್ನ ಹಾಟ್ಯಾನ ಮಗನ ಅನ್ನೋ ಸದ್ದಿಗೆ ಬುರುಮ್ಮನ್ನು ಪಟಪಟಿ ಸೌಂಡ್ ಬಂದಾಗಿ ನೌನು ಅನ್ನೋ ಅಲ್ಲು ಕಡಿಯುವ ಸೌಂಡ್ ಮಾತ್ರ ತುಟಿ ಬಾಗಿಲು ದಾಟಿ ಹೊರಗೆ ಬರೋದಿಲ್ಲ ಎಪ್ಪತ್ತರ ಹರಿಯದ ಅಜ್ಜಿ ಹೊಲದಾಗ ಮೇವಿನ ಗಂಟೆ ಐತಿ ಸಾಲಿ ಬಿಟ್ಟು ಕೊಡಲಿ ಸೀದಾ ಬಿಡು ಅಂತ ಮೊಮ್ಮಗ ಸಿದ್ಧನಿಗೆ ತಾಕೀತು ಮಾಡಿದ್ದು ಬಿಸಿ ಉಟ್ಟಿದ ಸಾರಿನ ರುಚಿ ಇನ್ನೂ ತುಟಿ ಮೇಲೆ ಐತಿ ಅನ್ನೋ ಹಂಗೆ ನಾಲಿಗೆ ಹಿಂದಕ್ಕೆ ಮುಂದಕ್ಕೆ ಮಾಡಿಕೊಂತ ಮತ್ತು ತಾನು ಪಟಪಟಿ ಬುರುಮ್ ಅಂತ ಚಾಲು ಮಾಡಿ ಅಜ್ಜಿ ಮಾಡಿದ ತಾಕಿತ್ತು ಎಲ್ಲಿ ನೆನಪಿರ್ತೈತಿ ಪುರುವಂತರ ಒಡನಾಟಿ ಪುರುವಂತರ ಒಡಪನೆಂಗ ಅಜ್ಜಿ ಬೈಗಳ ಏನಲೇ ಅನ್ನೋದ್ರಾಗ ಸಿದ್ದನ ರೋಮ ರೋಮಗಳೆಲ್ಲ ನೀವೇ ನಿಂತು ಧಡಕ್ಕಂಥ ಕೆಲಸದ ಗ್ಯಾಸ್ ಆಗಿ ದಾರಿ ಅದಲಿ ಬದಲಿ ಮಾಡಿ ಅಜ್ಜಿ ಕೈಯಾಗಿ ಸಿಗಲಾರ್ದಂಗೆ ಓಡಿ ದಾರ್ಯಾಗ ಹೋಗೋ ಮಂದಿ ಕೂಗಿ ಕರೆದು ಮೇವಿನ ಗಂಟು ಹೊತ್ಕೊಂಡು ಅಂಕಣದಾಗ ರಪ್ಪ ಅಂತ ಒಗಿಬೇಕಂತ ಸಿಟ್ಟನ್ಯಾಗ ತಲಬಾಗಿಲದೊಳಗೆ ಕಾಲಿಟ್ಟವಾಗ ಪ್ಯಾಂಟಣಿಗೆ ಮ್ಯಾಲೆ ಕಾಲು ಇಳ್ದು ಬಿಟ್ಕೊಂಡು ಕುಂತ ಅಜ್ಜಿ ಕಂಡು ಹುಸುಕ್ಕಂತ ಹೂಸು ಬಿಟ್ಟು ಹಗುರ್ಕ ಕೂಸು ಇಳಿಸಿದಂಗೆ ಮೇನು ಗಂಟು ಕಟ್ಟಿ ಮ್ಯಾಲೆ ಇಟ್ಟ ನೀನು ಏನ್ಲೇ ಬಾಡ್ಯಾ ನೀನು ಹಾಡ್ದ ನಿಮ್ಮ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಎಡಮುರುಗಿ ಕಟ್ಟಿ ಮನೆಯಿಂದ ಹೊರಗೆ ಹಾಕ್ತಾನೆ ಅಜ್ಜಿಯ ಕಡಕು ವಾರ್ನಿಂಗಿಗೆ ಸಿದ್ಧ ಮೋತಿ ಕೆಳಗೆ ಮಾಡಿ ಗೋಣು ಅಳ್ಳಾಡಿಸಿದ ಅಜ್ಜಿ ಮನೆಯಾಗಿದ್ದಾಗ ಅಪ್ಪ ಬೀಡಿ ಸೇದು ಒಗೆಯೋದು ಸೇದು ಒಗಿ ಬಿಡೋದು ದೂರು ಬೀಡಿ ತುದಿಗೆ ಬೆಂಕಿನೂ ಮುಟ್ಸಂಗಿಲ್ಲ ಅಂತೀನಿ ಮನಸ್ಸೊಳಗೆ ಅನ್ಕೊಂತ ಮಾರಿ ತೊಳ್ಕೊಳಕ್ಕೆ ಬಚ್ಚೊಳ ಕಡೆ ನಡೆದ ಸಿದ್ದನವ್ವ ಅವರಪ್ಪನ ಮದುವೆ ಮಾಡಿಕೊಂಡು ಬಂದಾಗ ಸೊಸಿನ ಮುಂದೆ ಕುಂದರ್ಸ್ಕೊಂಡು ನೋಡು ಅವ ನನ್ನ ಮಗ ಅದನ್ನು ಖರೆ ನೀ ಏನಾರ ಸಡಿಲು ಬಿಟ್ಟಿ ಅಂದ್ರೆ ಈ ಮನಿ ಹಾಳು ಮಾಡಿ ಹತ್ತಿ ಬಿತ್ತಾನೆ ನಾನೊಬ್ಬಾಕಿ ಈ ಮನೆಯಾಗ ಅದೀನಿ ಅಂತ ಹದಿನಾರು ಎತ್ತಿನ ಅಂಕಣದ ಮನಿ ಉಳ್ದೈತಿ ಅಲ್ಲಿ ಕುಂತಾನಲ್ಲ ನಿಮ್ಮ ಮಾವ ಮೀಸ ಅಷ್ಟ ದೊಡ್ಡ ನಾ ರೇಷ್ಮೆ ಪಟ್ಗ ತಂದು ತಲೆ ಮೇಲೆ ಇಡೋ ತನಕ ಅವ ಹೆ ಹೆಂಗೆ ಅವ ಹೊರಗೆ ಕಾಲುಡಲ್ಲ ಗಂಡನ್ನ ಬೇಯಿಸಿ ಸರಿಗಿ ಗಂಟು ಹಾಕ್ಕೊ ಇಲ್ಲಾಂದ್ರೆ ಯಾವಕ್ಯಾರ ಅಂತ ನನ್ನ ಮುಂದೆ ಹತ್ಕೊಂಡು ಅಂದ್ರೆ ನಿನ್ನ ಚೆಂಡು ಹಿಡಿದು ಹೊರಗೆ ದಬ್ತೀನಿ ಅತ್ತೆ ಮಾತಿಗೆ ಸೊಸಿಗೆ ಅಭಿಮಾನ ಪಡ್ಬೇಕು ಗಾಬರಿ ಆಗಬೇಕು ತಿಳಿಯಲಿಲ್ಲ ಆದರೂ ಇದು ತನ್ನ ಪಾರ್ಟಿ ಅಂತ ಆಕೆಯೂ ಶೆರೆಗಿನ ತುದಿ ಎರಡೆರಡು ಸಾರಿ ಜಗ್ಗಿ ಜಗ್ಗಿ ನೋಡಿದ್ಲು ಸಿದ್ಧ ಸಾಲಿಗೆ ಹೊಂಟ್ರೆ ಅವರವ್ವ ಕೊಬ್ಬರಿ ಎಣ್ಣೆ ಹಚ್ಚಿ ಬೈತಲಿ ಎಡಕ್ಕೆ ಮಾಡಿ ಕೂದಲು ಕೆರೆದು ಕಳಿಸ್ತಿದ್ಲು ಅಜ್ಜ ಹೊರಗೆ ಹೊಂಟ್ರೆ ಅಜ್ಜಿ ಬ ಅಜ್ಜಿ ಬಂದು ತಲೆ ಮ್ಯಾಲೆ ರೇಷ್ಮೆ ಪಟಗ ಇಟ್ಟು ಎಡ್ಡು ಕೈಲಿ ಮೀಸಿ ತಿರುವಿ ಲಟಕಿ ಮೊರೆದು ಕಳಿಸ್ತಿದ್ಲು ಸಿದ್ಧನ ಅವ್ವ ಬಾಗಿಲು ಮರೆಯೊಳಗೆ ನಿಂತು ನೋಡಿ ನಗುತ್ತಿದ್ಲು ಸಿದ್ದನಪ್ಪ ಒಂದಿನ ಮುಂಜೆ ಮುಂಜಾನೆ ಅಟ್ಟದ ಮ್ಯಾಲಿಗೆ ಗೊರಕೆ ಹೊಡ್ಕೊತ ಮಲ್ಕೊಂಡಿದ್ದ ಅಜ್ಜಿ ನೋಡಿದವಳು ಕೆಂಡ ಮಂದಳ ಆದಳು ಯಾಕಲೇ ಸೂರ್ಯನ ಎತ್ತಿ ಮೇಲೆ ಬಂದರೂ ಗೊರಕೆ ಹೊಡ್ಕೊತ ಬಿದ್ದಿ ಮೈಯಾನ ಸೊಕ್ಕನು ಎತ್ತ ಹೊಡ್ಕೊಂಡು ಹೊಲಕ್ಕೆ ಒಕ್ಕಿಯೋ ಏನು ಬಾರ್ಕೋಲ್ ತಗೊಳ್ಳೋ ಅವನ ಅವಾಜಿನ ಸೌಂಡು ಹದಿನಾರು ಕಂಬಕ್ಕೆ ಬಡದು ಅವನ ಕಿವಿ ಬಿದ್ದಿದ್ದೇ ತಡ ಕಚ್ಚಿ ಹಿಂದೆ ಸಿಗಿಸ್ಕೊಳ್ಳುತ್ತ ಓಡಿ ಹೋಗಿದ್ದ ಒಂದಿನ ಮನೆ ಮುಂದೆ ದೊಡ್ಡ ಕಟ್ಟಿ ಮೇಲೆ ಅಜ್ಜಿ ಸೊಸಿ ಸೊಸಿ ಕೂಡ ಎಲಿ ಹಾಕ್ಕೊಂಡು ಲೋಕಾಭಿರಾಮವಾಗಿ ಮಾತಾಡ್ತಾ ಕುಂತ್ ಕುಂತ್ಕೊಂಡಿದ್ಲು ಹೊಸದಾಗಿ ಬಂದ ಡಾಯಮ್ಮು ಮಲೇರಿಯ ಗುಳಿಗೆ ಕೊಡಾಕೆ ಬಂದಾಕಿ ಏ ಮುದುಕಿ ನಿಮ್ಮ ಮನೆಗೆ ಯಾರಿಗ್ಯಾರ ಜ್ವರ ಪರ ಬಂದವನು ಅಂತ ದಿಮಾಕಿಲೆ ಕೇಳಿದ್ದಕ್ಕೆ ಅಜ್ಜಿ ನಮಗೇನಾಗೈತೆ ಓ ದಾಡಿ ಸೇರ ಕೋಳು ತಿಂದು ಕುಂತೀವಿ ಅಂತ ಉತ್ತರ ಕೊಟ್ಲು ಡಾಯಮ್ಮು ಕೂದಲ ಹಿಂದೆ ಮುಂದೆ ಮಾಡಿ ಹೊಂಟಿದ್ದು ನೋಡಿ ಅಜ್ಜಿ ಇನ್ನೊಂದು ಸಲ ನಮ್ಮೂರಿಗೆ ಬರಾಗ ಮೈ ತುಂಬಿ ಬಟ್ಟೆ ಉಟ್ಕೊಂಡು ಬಾರವ ನಮ್ಮೂರ ನಾಯಿ ಭಾಳ ಸುಮಾರು ಅದಾವ ಒಂದದ್ದು ಕೇಳಿ ಡ್ಯಾಮ್ ಇರಲಾರ್ದ ಮೂಗು ಮೂರ್ಕೊಂತ ನಡಲು ಸಿದ್ಧ ಬ್ರಹ್ಮ ಅಂತ ಪಟಪಟಿ ಸೌಂಡನೆಯಾಗ ಸಾಲಿಗೆ ನೋಟ್ಬುಕ್ ಬಿಟ್ಟು ಹೋಗಿದ್ದು ಮಾಸ್ತಾರಿಗೆ ಗಸಿಟ್ಟು ಬಂದು ಸಿದ್ಧನ ಕೈಗೆ ಬರಲ್ ರಪ ರಪ ಅಂತ ಹೊಡೆದಿದ್ದ ಮರುದಿನ ಅಜ್ಜಿ ಬರ್ತಾಳಂತ ಅಂತ ಕೇಳಿ ಮಾಸ್ತಾರು ವಟಿನೋ ಅಂತ ಮೂರು ದಿನ ರಜಾ ಹಾಕಿಬಿಟ್ಟ ಆಳು ಮಗ ಯಾವಾಗಾರ ಹೊಲದಿಂದ ಮನೆ ಮುಂದೆ ಬ ನಿಂತು ದಣಿಯರ ಅಂತ ಕೂಗುದ್ರೊಳಗ ಅಜ್ಜಿ ಕಂಡೋಳು ಅಂದ್ರೆ ಗೌಡಶ್ಯಾರ ಗೌಡಶ್ಯಾನೆ ಅದಾರನ್ರಿ ಅಂತ ಸರಕನ ಮಾತು ಬದಲಿಸವ ಯಾಕಲ ಅಂತ ಅಜ್ಜಿ ಹೊರಗೆ ಕಾಲಿಡೋ ಮುಂದೆ ಟೊಂಕ ಬಗ್ಗಿಸಿ ಯವ್ವ ಬಿಸಿಲು ಐತಿ ಮಜ್ಗಿ ಕುಡಿಸ್ರಿ ಅಂತ ತಲೆ ತೋರಿಸ್ಕೊಂಡು ನಿಂದ್ರವ ಮಜ್ಜಿಗೆ ಏನು ಆಟ ಕುಡಿ ನಿಮ್ಮ ದಣ್ಯರಿಗೆ ಯಾಕೆ ಕುಡಿಸ್ತಿ ಅಂತ ಟಾಂಗ್ ಕೊಟ್ಟಾಗ ಯವ್ವ ನಾನು ಅಂತವ ಅಲ್ಲ ಭೀ ಅಂತ ಸಬೂಬಿ ಹೇಳಾಕ ಮಾತು ಬರಲಾರ್ದ ಆಳು ಸುಮ್ಮನಾಗವ ಅಜ್ಜಿ ಇರೋ ತನಕ ಅಂಕಣದ ಮನಿ ಹತ್ತೂರಾಗ ಹೆಸರಾಗಿತ್ತಂತ ಮನೆ ಹಾಕಿ ಬಂದಾಗ ಒಂದಾಗ ಜನ ಮಾತಾಡಿಕೊಳ್ತಿದ್ರು